जिले अध्यक्ष डॉक्टर वेणुगोपाल रवरे नम महिला मोर्चा अध्यक्ष मत नम जिले प्रभारी गीता मैडम नम के अध्यक्ष होमशक्ति जलपति रवरे नम कोर कमिटी सदस्य वासुरवरे के डी ए मेबर ममतावरे सत्यनारायणरे जामीन मत मुरगेश नम हनुमंतप्पा मागेरी नानसामीरवरे नम पुरा नानसामीरवरे मत मंडल अध्यक्ष मत महिला मोर्चा अध्यक्ष नम पक्षद अखदीर अण तम एला पदाधिकारी इवत नम कोलार जिले बसवराज नम कोलार नगराभिवृद्धि ऐन कुंदकर्ते सभे मत अभिवृद्धि सभे अद्वान नम कोलार जिले बंदा ना सचिव जोतल हिंदे होसकोटे विधानसभा क्षेत्र अदा महदेवपुर विधानसभा क्षेत्र इवतु एलाे नम कोलार डेवलपमेंटी ना कोलार बे प्रीति बसवराज यू कर्द्रेन ना बंदे वाले यदे कोलार अभिवृद्धि विषय में बंदा नहीं फोन डेट फिस्मी ना बंद सदा निम्न जोतेली अंत मत नम नगराभिवृद्धि ऐन इलाके इलाके नम कोलार नगर कोलार जिले यहा रीति डेवलपमेंट यहाँ रीति बड़ोरी सैकड़ रीतली ना बड़वण यी ना नगर स्वच्छवा मत कु व्यवस्थे ऐन अद्वन यी मत ऐन सरकार योजना अमृत योजना बेरे बेरे नम अर्बन वाटर सप्लैबूर व्याप्त बरतक कामगारी नड़ीता है अद्वान गुणम मत अति शीघ्रदल अब नडस अंत जिला जिलाधिकारी मत संबंध अधिकारी सूचन आटली नावे जनवरी 27 तारीख यरगोल डैम उद्घाटने अदकू इन 15 दिन बिटकंड बंद तालूकू भेटी को नावेल बड़वणेबू बड़वणी नम जिले मत नम ऐन कोलार रिंग रस्त ऐन प्रस्तावने आ प्रस्ताव मत ना सचिव जनप्रतिनिधि सीरी कुतको नम पक्ष मुखंड सी यहा रीति मोदे हंत एरने हंत मूरने हंत अीतली बेगे निरंतर भेटी मीटिंग इवू ना जिले परवा अंतर अद्र जो नम बालूर तालूकु बंगलूर तुम हर इतक अल्ली तुम कंपनी मत लेउट अभी बरता जमीन व्यवहार नड़ीता अद्न पुनसभा अद्वान नद सभी नहीं स्वल्प मेलदर्जे ऐसा अब अनुकूल आगते वे रेवन्यू बरते अदर सचिव दयु नम कोलार जिले बे प्रीति है मुद्दे दिन सचिव इन उन्नत स्थानी नावे सदा जोतल मुद्दे दिन इवर नायकत् नम पक्ष मुखंड नायकत् नावेलूटे सीरी नम बर ग्राम सब ग्राम पंचायत तालूक पंचायत जिला पंचायत मत मत नम विधानसभा इलेक्षन एला क्षेत्र नम बीजेपी अभ्यर्थी ऐसा निटली ना बसवराज जोतल याकंद्रे कोलार जोतल संपर्क इतना बसवराज ना जोतलिटको नमेंगे अभिवृद्धि सचिव बे नम कोलार जिले अंत सचिव ना सचिव स्थानदा ना अधिकारदल ऐन यशस्वी केसती अद्वान जन गमनता अदे नम सचिव नम कोलार जिले बे इन आसक्ति वह नम पक्ष संघटने विषय इक मुद्दे दिन नावे कनिष्ठ पक्ष नाक शासक निटली बसवराज बंद पदे पदे बता अभिवृद्धि केस अंत देवर आशिता ना मुझे सचिव पक्ष मन कोलार नगर बीजेपी कचेरी 60-80 सैटो खाली निवेशन कोलार नगराभिवृद्धि प्राधिकार सैंक्षन अंतु मन अदे तर नम कोलार नगराभिवृद्धि प्राधिकार अध्यक्ष ओमशक्ति चलपति अधिकृत सदा नम जो अधिकृत
ಕೋಲಾರ ಜಿಲ್ಲೆಗೆ ನಾನು ಅನಫಿಷಿಯಲ್ ಆಗಿ ಬಹಳಷ್ಟು ಸರಿ ಬಂದಿದ್ದೇನೆ. ಅಫಿಷಿಯಲ್ ಆಗಿ ಸರ್ಕಾರದ ಆದೇಶದಲ್ಲಿ ಗಮನ ಸಂದರ್ಭದಲ್ಲಿ ಇಲ್ಲ ಎಲ್ಲ ಪದಾಧಿಕಾರಿಗಳು ಕೂಡ ಇವತ್ತು ಕೂಡ ನಾನು ಬಂದಂತಹ ಸಂದರ್ಭದಲ್ಲಿ ಉದ್ಯುಕ್ತ ನನಗೆ ಅಭೂತಪೂರ್ವದಂತಹ ಸ್ವಾಗತ ಕೊಟ್ಟಿದ್ದಕ್ಕೆ ನಾನು ಉದ್ಯೋಗ ಕೂಡ ಕರ್ನಾಟಕದಲ್ಲೂ ಕೂಡ ಹೆಚ್ಚು ಶ್ರಮವನ್ನು ವಹಿಸಬೇಕು, ಕಾರ್ಯಕರ್ತರ ದಂಡನ ಕಟ್ಟಬೇಕು, ಕಾರ್ಯಕರ್ತರಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡಬೇಕು, ಪ್ರತಿ ತಾಲೂಕಿಗೆ ಹೋಗಬೇಕು, ಪ್ರತಿ ಹೋಬಳಿಗೆ ಹೋಗಬೇಕು, ಪ್ರತಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಭೆಗಳನ್ನು ಮಾಡಬೇಕು ಅನ್ನೋ ಮಾತನ್ನು ಕೂಡ ನಾನು ಅಲ್ಲಿಂದ ಬೆಂಗಳೂರಿಂದ ಬರುವವರೆಗೂ ಇಲ್ಲಿವರೆಗೂ ಕೂಡ ಹೇಳಿದ್ದೇನೆ. ಸರ್ಕಾರದಿಂದ ನಾನು ಏನು ಮಾಡಬೇಕು ಅಂದರೆ ಸದಾ ನಾನು ಮಾಡಲಿಕ್ಕೆ ನಂತಾಗಿದ್ದೇನೆ. ಖಂಡಿತವಾಗಿ ಕೋಲಾರ ನಗರದ ಬಗ್ಗೆ ಹೆಚ್ಚು ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ದೇನೆ. ಕೋಲಾರ ನಗರದ ನಿಕಟವರ್ತಿಯಾಗಿ ನನಗೂ ಕೂಡ ಹಲವಾರು ತಾಲೂಕುಗಳ ಸಂಬಂಧ ಕೂಡ ಇದೆ. ಹಾಗಾಗಿ ಈ ಪಕ್ಷವನ್ನು ಸಂಘಟನೆ ಮಾಡೋದರಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ನಾವು ಇಲ್ಲಿ ಜೈಬೇರಿಯನ್ನು ಬಳಸುವಂಥ ಕೆಲಸವನ್ನು ಇವತ್ತು ನಾವು ಮಾಡಬೇಕು. ಅದರ ಮುಖೇನ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ಇನ್ನೂ ಹೆಚ್ಚು ತಾಲೂಕುಗಳಲ್ಲಿ ನಮ್ಮ ಪ್ರಭಾವವನ್ನು ಬೀರುವಂಥ ಕೆಲಸವನ್ನು ಮಾಡಬೇಕು, ಹೆಚ್ಚು ಶಾಸಕರನ್ನು ಗೆಲ್ಲಿಸ್ಕೊಳ್ಳುವಂಥ ಕೆಲಸವನ್ನು ನಾವೆಲ್ಲ ಸೇರಿ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾವಾಗಲೂ ಕೂಡ ರೈತ ಬಸವರಾಜ್ ಯಾವ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ತಾಲೂಕು ಯಾರೇ ಬಂದರೂ ಕೂಡ ಅವರ ಕಷ್ಟ ಸುಖಗಳಿಗೆ, ಅವರ ಕೆಲಸಗಳಿಗೆ ಏನೇ ಕೆಲಸ ಇದ್ದರೂ ಕೂಡ ಸರ್ಕಾರದ ವತಿಯಿಂದ ಬಂದರೆ ಖಂಡಿತವಾಗಿ ಸ್ಪರ್ಶಿಸಿ ನಿಮ್ಮ ಕೆಲಸಗಳನ್ನು ಖಂಡಿತ ಮಾಡುತ್ತೇನೆ. ಇವತ್ತು ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ನಿಜವಾಗ ಕೂಡ ನಮಗೆ ಹೆಮ್ಮೆ ಆಗ್ತದೆ. ಈ ಜಿಲ್ಲೆಯಲ್ಲಿ ಒಂದು ಕಚೇರಿಯನ್ನು ಮಾಡಿ ಇಲ್ಲಿ ಅನೇಕ ಕುಟುಂಬಗಳಿಗೆ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥ ಲೋಕಸಭಾ ಸದಸ್ಯರಿಗೆ ನಾನು ವಿಶೇಷವಾಗಿ ಧನ್ಯವಾದ ಹೇಳಲು ಬಯಸ್ತೇನೆ. ಮತ್ತು ಈ ಥರೇ ಒಂದು ನಿವೇಶನದ ಬುದ್ಧಿ ಪೂಜೆಯನ್ನು ಮಾಡಿದ್ದೇವೆ, ಈ ಥರ ಕಟ್ಟಡವನ್ನು ನಿರ್ಮಾಣ ಮಾಡಬೇಕನ್ನು ಮಾತನಾಡಿದ್ದೇವೆ. ಅದು ಕೂಡ ನಾನು ಖಂಡಿತವಾಗಿ ನಿಮಗೆ ಸಹಾಯ ಮಾಡ್ತೇನೆ, ಖಂಡಿತವಾಗಿ ಅದು ಕೂಡ ನಿಮಗೆ ಸಹಾಯ ಮಾಡ್ತೇನೆ. ಅದರ ಬೇಗ ಬೇಗ ಆ ಕಟ್ಟಡ ಮುಂದೆ ಅದು ಕೂಡ ಉದ್ಘಾಟನೆ ಆಗಲಿ ಅಂತೇಳಿ ಆಸ್ತಾ. ಮತ್ತು ಪ್ರಾಧಿಕಾರದಿಂದ ನಾನು ನಮ್ಮ ಅಧ್ಯಕ್ಷರಿಗೆ ಸೂಚನೆ ಕೊಟ್ಟೇನೆ, ಏನು ತಾವು ನಗರಕ್ಕೆ ನಮ್ಮ ಕೋಲಾರ ನಗರದ ಬಿ ಜೆ ಪಿ ಘಟಕದ ಕಚೇರಿಗೆ ಒಂದು 50 ಇಡಿ ಸೈಟ್ ಕೊಡಬೇಕು ಅಂತ ಏನು ಮನವಿ ಮಾಡಿದೆ ಅದನ್ನು ಕೊಡಲಿಕ್ಕೆ ಖಂಡಿತವಾಗಿ ನಾನು ವಿರುದ್ಧ ಅವರಿಗೆ ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಅದರ ವಿಷಯಕ್ಕೆ ಅದನ್ನು ನಾನು ಗಮನಿಸ್ತೀವಿ, ಅದನ್ನು ಮಾಡೋಣ ಅಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನನ್ನ ಅಕ್ಕ ತಂಗಿಯರು ತುಂಬ ಜನ ಬಂದಿದ್ದಾರೆ, ನಮಗೆಲ್ಲರಿಗೂ ಕೂಡ ನಾನು ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಕೃತಜ್ಞತೆ ಹೇಳಿ ಇವತ್ತು ರಾಜ್ಯದಲ್ಲಿ ಯಡಿಯೂರಪ್ಪ ನೇತೃತ್ವದ ಸರ್ಕಾರ, ಕೇಂದ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಇವತ್ತು ಸಮರ್ಥವಾಗಿ ಈ ರಾಜ್ಯ ಈ ದೇಶವನ್ನು ಮುನ್ನಡೆಸುವತ್ತ ನಮ್ಮ ನರೇಂದ್ರ ಮೋದಿಯವರು ಕೈ ಜೋಡಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವ್ರ ಜೊತೆ ಇರೋಣ ಅನ್ನೋ ಮಾತು ಹೇಳಿ ನಿಮ್ಗೆಲ್ಲರಿಗೂ ಕೂಡ ನಾನು ನಮಸ್ಕಾರ.